ಕೇಂದ್ರ ಪರಿಸರ ಸಚಿವಾಲಯವು ಭಾರತದ ಎಷ್ಟು ಕಡಲ ತೀರಗಳಲ್ಲಿ ನೀಲಿ ಧ್ವಜ ಪ್ರಮಾಣೀಕರಣ ಬ್ಲೂ ಫ್ಲಾಗ್ ಸರ್ಟಿಫಿಕೇಷನ್ಗಾಗಿ ಆಯ್ಕೆ ಮಾಡಿಕೊಂಡಿದೆ? ಸರಿಯಾದ ಉತ್ತರ 12. ಭಾರತದ 12 ಕಡಲ ತೀರಗಳನ್ನು ಬ್ಲೂ ಫ್ಲಾಗ್ ಸರ್ಟಿಫಿಕೇಷನ್ಗಾಗಿ ಈ ಕೇಂದ್ರ ಪರಿಸರ ಸಚಿವಾಲಯವು ಆಯ್ಕೆ ಮಾಡಿಕೊಂಡಿದೆ. ನೆಕ್ಸ್ಟು, ಭಾರತದ ಅತಿದೊಡ್ಡ ಲಿಗ್ನೈಟ್ ಮೀಸಲು ಹೊಂದಿರುವ ಪ್ರದೇಶ ಯಾವುದು? ಲಿಗ್ನೈಟನ್ನು ಹೊಂದಿರತಕ್ಕಂಥ ಪ್ರದೇಶ ನೋಡಿ, ಜಾರಿಯಾ, ಸಿಂಗ್ಭೂಮ್, ನೈವೇಲಿ, ರೂರ್ಕೆಲಾ. ಸರಿಯಾದ ಉತ್ತರ ನೈವೇಲಿ. ಈ ನೈವೇಲಿಯು ಭಾರತದ ಅತಿದೊಡ್ಡ ಲಿಗ್ನೈಟ್ ಮೀಸಲು ಪ್ರದೇಶ, ನೈವೇಲಿ. ನೆಕ್ಸ್ಟು, ಈ ಕೆಳಗಿನವುಗಳಲ್ಲಿ ಗೋದಾವರಿ ನದಿಯ ಉಪನದಿ ಯಾವುದು? ಗೋದಾವರಿ ನದಿಯ ಉಪನದಿ ರಿಷಿಗಂಗಾ, ತಿಸ್ತಾ, ಲೋಹಿತ, ಸಬರಿ. ಸರಿಯಾದ ಉತ್ತರ ಸಬರಿ. ಈ ಸಬರಿ ನದಿಯು ಗೋದಾವರಿ ನದಿಯ ಉಪನದಿ. ಗೋದಾವರಿ ನದಿಯ ಉಪನದಿ ಸಬರಿ. ನೆಕ್ಸ್ಟ್, ಈ ಕೆಳಗಿನವರಲ್ಲಿ ಭಾರತೀಯ ಇ ಕಾಮರ್ಸ್ ಹಣಕಾಸು ತಂತ್ರಜ್ಞಾನ ಕಂಪನಿಯಾದ ಪೇಟಿಎಂನ ಸ್ಥಾಪಕರು ಯಾರು? ಪೇಟಿಎಂನ ಸ್ಥಾಪಕರು ಯಾರು? ಸರಿಯಾದ ಉತ್ತರ ವಿಜಯನ್ ಶೇಖರ್ ಶರ್ಮಾ. ವಿಜಯನ್ ಶೇಖರ್ ಶರ್ಮಾ ಇವರು ಪೇಟಿಎಂನ ಸ್ಥಾಪಕರು. ಪ್ರತಿ ಸಲ ನಾವು ಎಕ್ಸಾಮಲ್ಲಿ ನೋಡ್ತಾ ಹೋದಾಗ ಈ ಹಿಂದೆ ಫೇಸ್ಬುಕ್ನ ಸ್ಥಾಪಕರು ಯಾರು ಅಂತಲೂ ಕೇಳಿದರೆ, ವಾಟ್ಸಪ್ನ ಸ್ಥಾಪಕರು ಯಾರು ಅಂತಲೂ ಕೇಳಿದರೆ, ಈಗ ನೆಕ್ಸ್ಟು ಈ ಪೇಟಿಎಂನ ಸ್ಥಾಪಕರು ಯಾರು ಅಂತ ಕೇಳಬಹುದು, ಕೇಳ್ತಾರೆ. ವಿಜಯನ್ ಶೇಖರ್ ಶರ್ಮಾ. ನೆಕ್ಸ್ಟು, ಒಂದು ಸರಳ ಲೋಲಕ ಅಂದರೆ ಸಿಂಪಲ್ ಪೆಂಡ್ಯುಲಮ್ನ ನಿಯಮಗಳನ್ನು ಆವಿಷ್ಕರಿಸಿದ ವಿಜ್ಞಾನಿ ಯಾರು? ಸಿಂಪಲ್ ಪೆಂಡ್ಯುಲಮ್, ಈ ಸರಳ ಲೋಲಕದ ಮುಖಾಂತರ ನಾವು ಆಕ್ಸಿಲರೇಷನ್ ಡ್ಯೂ ಟು ಗ್ರಾವಿಟಿಯನ್ನು ಕಂಡುಹಿಡಿತಿದ್ದೆವು. ಭೂಮಿಯ ಆಕ್ಸಿಲರೇಷನ್ ಡ್ಯೂ ಟು ಗ್ರಾವಿಟಿ ನಿಯರ್ಲಿ ಎಕ್ಸಾಕ್ಟ್ ಅಂದರೆ ಒಂದು 9.8 ಮೀಟರ್ ಪರ್ ಸೆಕೆಂಡ್ ಅಂತ ನಾವು ಕರಿತೇವೆ. ಹಾಗೆ ಇದನ್ನು ಕಂಡುಹಿಡಿಯೋಕ್ಕೋಸ್ಕರ ಸರಳ ಲೋಲಕದ ನಿಯಮಗಳನ್ನು ಆವಿಷ್ಕರಿಸಿದಂತಹ ಒಬ್ಬ ವಿಜ್ಞಾನಿ ಯಾರು? ಸರಿಯಾದ ಉತ್ತರ ಗೆಲಿಲಿಯೋ ಗೆಲಿಲಿ. ಗೆಲಿಲಿಯೋ ಗೆಲಿಲಿ ಇವನು ಈ ಸಿಂಪಲ್ ಪೆಂಡ್ಯುಲಮ್ ನಿಯಮಗಳನ್ನು ಆವಿಷ್ಕರಿಸಿದಂಥ ವಿಜ್ಞಾನಿ. ನೆಕ್ಸ್ಟ್, ಎಬಿಯಸ್ ಕಾರ್ಪಸ್ ರಿಟ್ಟನ್ನು ಯಾವ ವಿಧಿಯನ್ವಯ ಹೈಕೋರ್ಟ್ನಲ್ಲಿ ಸಲ್ಲಿಸಬಹುದು? ಎಬಿಯಸ್ ಕಾರ್ಪಸ್ ನೋಡಿ, 32ನೇ ವಿಧಿ, 226ನೇ ವಿಧಿ, 224ನೇ ವಿಧಿ, 228ನೇ ವಿಧಿ. ಸರಿಯಾದ ಉತ್ತರ 226ನೇ ವಿಧಿ. ರಿಟ್ಟಲ್ಲಿ ಬರ್ತಕ್ಕಂತಹ 5 ರಿಟ್ನಲ್ಲಿ ಒಂದು ಪ್ರಮುಖವಾಗಿರ್ತಕ್ಕಂಥ ಇಲ್ಲಿ ಎಬಿಯಸ್ ಕಾರ್ಪಸ್ ತಗೊಂಡಿದ್ದಾರೆ. ಈ ಹೆಬಿಯಸ್ ಕಾರ್ಪಸ್ಸನ್ನು, ಎಬಿಯಸ್ ಕಾರ್ಪಸ್ ಅಂದರೆ ಕಾಣೆಯಾದ ವ್ಯಕ್ತಿಯ ವಿರುದ್ಧ ಹಾಕುವಂಥದ್ದು, ಅಂದರೆ 24 ಗಂಟೆಗಳ ಒಳಗೆ ಅವನನ್ನು ನ್ಯಾಯಾಲಯದ ಮುಂದೆ ಪ್ರಸ್ತುತಪಡಿಸಬೇಕು ಎನ್ನುವಂಥದ್ದು ಈ ಎಬಿಯಸ್ ಕಾರ್ಪಸ್ ಹೇಳುತ್ತೆ. ಈ ನಾವು ರಿಟ್ಟನ್ನು 2 ನ್ಯಾಯಾಲಯಗಳಲ್ಲಿ ನಾವು ಸಲ್ಲಿಸ್ಬೋದು. ಒಂದು ಹೈಕೋರ್ಟು ಮತ್ತು ಇನ್ನೊಂದು ಸುಪ್ರೀಂ ಕೋರ್ಟು, ಎರಡೂ ಕೋರ್ಟ್ನಲ್ಲಿ ಸಲ್ಲಿಸಬಹುದು. ಆದರೆ ಇಲ್ಲಿ ಕೇಳಿರ್ತಕ್ಕಂಥದ್ದು, ಈ ರಿಟ್ಟು, ಹೆಬಿಯಸ್ ಕಾರ್ಪಸ್ ಇರುವಂತಹ ರಿಟ್ಟನ್ನು ಯಾವ ವಿಧಿಯನ್ವಯ ಹೈಕೋರ್ಟ್ನಲ್ಲಿ ಸಲ್ಲಿಸಬಹುದು? ಹೆಬಿಯಸ್ ಕಾರ್ಪಸ್ಸನ್ನು ಹೈಕೋರ್ಟ್ನಲ್ಲಿ 222ನೇ ವಿಧಿಯನ್ವಯ ಸಲ್ಲಿಸ್ಬೋದು. ಹಾಗಾದರೆ ಸರ್, ಸುಪ್ರೀಂ ಕೋರ್ಟ್ನಲ್ಲಿ ಅಂತ ಹೇಳಿದ್ರಲ್ಲ. ಹೌದು, ಸುಪ್ರೀಂ ಕೋರ್ಟ್ನಲ್ಲೂ ಸಲ್ಲಿಸ್ಬೋದು. ಸುಪ್ರೀಂ ಕೋರ್ಟ್ನಲ್ಲಿ ಆರ್ಟಿಕಲ್ 32 ಪ್ರಕಾರ ಸುಪ್ರೀಂ ಕೋರ್ಟ್ನಲ್ಲಿ ಸಲ್ಲಿಸಬಹುದು. ಆರ್ಟಿಕಲ್ 32 ಪ್ರಕಾರ, 226ನೇ ಪ್ರಕಾರ ನಾವು ಹೈಕೋರ್ಟ್ನಲ್ಲಿ ಸಲ್ಲಿಸಬಹುದು. ನೆಕ್ಸ್ಟ್, ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಸಂಕೇತಗಳ ಸಹಾಯದಿಂದ ಉತ್ತರಿಸಿ. ನೋಡಿ, ಭಾರತ ಸಂವಿಧಾನದಲ್ಲಿರುವ ಮೂಲಭೂತ ಹಕ್ಕುಗಳನ್ನು ಅಮೇರಿಕ ಸಂವಿಧಾನದಿಂದ ನಾವು ಎರವಲು ಪಡೆದಿದ್ದೇವೆ. ಪಿ ನೋಡಿ, ಮೂಲಭೂತ ಹಕ್ಕುಗಳನ್ನು ಭಾರತದ ಮ್ಯಾಗ್ನಕಾರ್ಟ್ ಎಂದು ಕರೆಯಲಾಗುವುದು. ಆಪ್ಷನ್ಸ್ ನೋಡಿ, ಎ ಸರಿ, ಬಿ ತಪ್ಪು, ಎ ಸರಿ, ಬಿ ಸರಿ, ಎ ತಪ್ಪು, ಎ ಮತ್ತು ಬಿ ಎರಡೂ ಸರಿ, ಎ ಮತ್ತು ಬಿ ಎರಡೂ ಸಮೇತ ತಪ್ಪು. ಸರಿಯಾದ ಉತ್ತರ ಎ ಮತ್ತು ಬಿ ಎರಡೂ ಸರಿ. ಭಾರತ ಸಂವಿಧಾನದಲ್ಲಿರತಕ್ಕಂಥ ಮೂಲಭೂತ ಹಕ್ಕುಗಳನ್ನು ನಾವು ಅಮೇರಿಕ ಸಂವಿಧಾನದಿಂದ, ಮೂಲಭೂತ ಹಕ್ಕುಗಳನ್ನು ನಾವು ಎಲ್ಲಿಂದ ಎರವಲು ಪಡೆದೇವೆ ಅಂದರೆ, ಅಮೇರಿಕ ಸಂವಿಧಾನದಿಂದ ನಾವು ಮೂಲಭೂತ ಹಕ್ಕುಗಳನ್ನು ಎರವಲು ಪಡೆದೇವೆ. ನಮ್ಮ ಸಂವಿಧಾನದಲ್ಲಿ 6 ಮೂಲಭೂತ ಹಕ್ಕುಗಳನ್ನು ನಾವು ಕಾಣಬಹುದು. ಟೋಟಲ್ ಆರ್ಟಿಕಲ್ 12 ರಿಂದ 32 ಮೂಲಭೂತ ಹಕ್ಕುಗಳನ್ನು ನಾವು ಕಾಣ್ತೇವೆ. ಇದನ್ನು ನಾವು ಅಮೇರಿಕ ಸಂವಿಧಾನದಿಂದ ಎರವಲು ಪಡ್ಕೊಂಡೇವೆ. ಅದೇ ಅಷ್ಟೇ ಅಲ್ಲದೆ, ಈ ನಾವು ಈ ಮೂಲಭೂತ ಹಕ್ಕುಗಳನ್ನು ಭಾರತದ
ಮ್ಯಾಗ್ನಾ ಕಾರ್ಟಾ, ಭಾರತದ ಮ್ಯಾಗ್ನಾ ಕಾರ್ಟ್ ಎಂದು ಸಮೇತ ಕರೆಯಲಾಗುತ್ತದೆ. ಹಾಗಾದರೆ ಎ ಮತ್ತು ಬಿ ಎರಡು ಸರಿ. ನೆಕ್ಸ್ಟ್, ಸಸ್ಯಗಳ ವರ್ಗೀಕರಣದ ಮೂಲ ಘಟಕ ಯಾವುದು? ಸಸ್ಯಗಳ ವರ್ಗೀಕರಣ ಮಾಡ್ತಾ ಹೋಗ್ತೀವಲ್ಲ, ಅದರಲ್ಲಿರ್ತಕ್ಕಂಥ ಮೂಲ ಘಟಕ ಯಾವುದು? ನೋಡಿ, ಕುಟುಂಬ, ಗಣ, ಜಾತಿ, ಲಿಂಗ. ಸರಿಯಾದ ಉತ್ತರ ಸ್ಪೀಸೀಸ್ ಅಂತ ಕರಿತೀವಿ, ಜಾತಿ. ಸಸ್ಯಗಳ ವರ್ಗೀಕರಣ ಮೂಲ ಘಟಕ ಸ್ಪೀಸೀಸ್. ಕೆಲವೊಂದ್ಸಲ ಜಾತಿ ಅಂತ ನಮ್ಮ ಕ್ವಶನ್ ಪೇಪರಲ್ಲಿ ಅವನು ಮೆನ್ಷನ್ ಮಾಡಲ್ಲ, ಸ್ಪೀಸೀಸ್ ಅಂತ ಕನ್ನಡದೊಳಗಡೆ ಮೆನ್ಷನ್ ಮಾಡ್ತಾನೆ, ಸ್ಪೀಸೀಸ್. ಹಾಗಾದರೆ ಸಸ್ಯ ವರ್ಗೀಕರಣದ ಮೂಲ ಘಟಕ ಸ್ಪೀಸೀಸ್. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಯಾವುದು ಹೈಡ್ರೋಜನ್ ಐಸೋಟೋಪ್ ಅಲ್ಲ? ಹೈಡ್ರೋಜನ್ ಐಸೋಟೋಪ್ ಅಲ್ಲ. ಸರಿ, ನೋಡಿ, ಟ್ರೀಟಿಯಮ್ಮು, ಡ್ಯೂಟೇರಿಯಮ್ಮು, ಪ್ರೋಟಿಯಮ್ಮು, ಎಟ್ರಿಯಮ್ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ನೋಡಿ, ಎಟ್ರಿಯಮ್. ಈ ಎಟ್ರಿಯಮ್ ಎನ್ನುವಂಥದ್ದು ಈ ಹೈಡ್ರೋಜನ್ ಐಸೋಟೋಪ್ ಅಲ್ಲ, ಟ್ರೀಟಿಯಮ್ಮು, ಡ್ಯೂಟೇರಿಯಮ್ಮು, ಪ್ರೋಟಿಯಮ್ ಎನ್ನುವಂಥದ್ದು ಇದು ಹೈಡ್ರೋಜನ್ನ ಐಸೋಟೋಪ್ಗಳು. ಹೈಡ್ರೋಜನ್ಗೆ ಹೈಡ್ರೋಜನ್ ಒನ್, ಹೈಡ್ರೋಜನ್ ಟೂ, ಈಗ ಹೈಡ್ರೋಜನ್ನಲ್ಲಿ ನಾವು ಹೈಡ್ರೋಜನ್ಗೆ ಇನ್ನೊಂದು ಅಣುಗಳನ್ನು ಸೇರಿಸ್ತಾ ಹೋದಾಗ ಅಲ್ಲಿ ನಾವು ಈ ಥರ ಹೆಸರುಗಳನ್ನು ಕಾಣ್ತಾ ಹೋಗ್ತೀವಿ. ಆದರೆ ಇದು ಎಟ್ರಿಯಮ್ ಎನ್ನುವಂಥದ್ದು ಇದು ಐಸೋಟೋಪ್, ಹೈಡ್ರೋಜನ್ ಐಸೋಟೋಪ್ ಅಲ್ಲ. ನೆಕ್ಸ್ಟ್ ನೋಡಿ, ವಾಹಕ ಅಂಗಾಂಶ ಇರುವಿಕೆಯ ಆಧಾರದ ಮೇಲೆ ಸಸ್ಯಗಳನ್ನು ಎರಡು ಪ್ರಮುಖ ವಿಧಗಳಾಗಿ ವಿಂಗಡಿಸಲಾಗಿದೆ. ಹಾಗಾದರೆ ಈ ಕೆಳಗಿನವುಗಳಲ್ಲಿ ವಾಹಕ ಅಂಗಾಂಶ ಸಹಿತ ಸಸ್ಯಗಳು ಯಾವುವು? ವಾಹಕ ಅಂಗಾಂಶ ಸಹಿತ ಸಸ್ಯಗಳು ಅಂದರೆ ವಾಹಕ ಅಂಗಾಂಶ ಇರುವಂತಹ ಸಸ್ಯಗಳು ಯಾವುವು? ನೋಡಿ, ಆವಾಸ ಸಸ್ಯ ಮತ್ತು ಜರಿಗಿಡಗಳು, ಕೆಂಪು ಶೈವಲಗಳು ಮತ್ತು ಹಸಿರು ಶೈವಲಗಳು, ಆವಾಸ ಸಸ್ಯಗಳು ಮತ್ತು ಕೆಂಪು ಶೈವಲಗಳು, ಆವೃತ ಬೀಜ ಸಸ್ಯಗಳು ಮತ್ತು ಜರಿಗಿಡಗಳು. ಸರಿಯಾದ ಉತ್ತರ ಆವೃತ ಬೀಜ ಸಸ್ಯಗಳು ಮತ್ತು ಜರಿಗಿಡಗಳು, ಇವು ವಾಹಕ ಅಂಗಾಂಶ ಸಹಿತ ಸಸ್ಯಗಳು. ನೆಕ್ಸ್ಟ್, ಈ ಕೆಳಗಿನ ಯಾವ ವಿಷಯಗಳು ಸಂವಿಧಾನದ ಸಮವರ್ತಿ ಪಟ್ಟಿಯಲ್ಲಿವೆ? ಸಮವರ್ತಿ ಪಟ್ಟಿಯಲ್ಲಿವೆ. ನಮ್ಮ ಸಂವಿಧಾನದಲ್ಲಿ ನಾವು ಮೂರು ಪಟ್ಟಿಯನ್ನು ಮಾಡಿದ್ದೇವೆ. ಅದರಲ್ಲಿ ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ ಮತ್ತು ಸಮವರ್ತಿತ ಪಟ್ಟಿ. ಹಾಗಾದರೆ ಸಮವರ್ತಿ ಪಟ್ಟಿಯಲ್ಲಿರುವವು ಯಾವುವು? ಈ ಕೆಳಗೆ ನೋಡಿ, ಸಾರ್ವಜನಿಕ ಆರೋಗ್ಯ ಮತ್ತು ನೈರ್ಮಲ್ಯ, ಅರಣ್ಯಗಳು, ಸ್ಟಾಕ್ ಎಕ್ಸ್ಚೇಂಜ್, ಕೃಷಿ. ಸರಿಯಾದ ಉತ್ತರ ಸ್ಟಾಕ್ ಎಕ್ಸ್ಚೇಂಜ್. ಸ್ಟಾಕ್ ಎಕ್ಸ್ಚೇಂಜ್ ಎನ್ನುವುದು ನಾವು ಇದನ್ನು ಸಮವರ್ತಿತ ಪಟ್ಟಿಯಲ್ಲಿ ಕಾಣುತ್ತೇವೆ. ಸಾರಿ, ಸ್ಟಾಕ್ ಎಕ್ಸ್ಚೇಂಜ್ ಅಲ್ಲ, ಸ್ಟಾಕ್ ಎಕ್ಸ್ಚೇಂಜ್ ಎನ್ನುವುದು ಕೇಂದ್ರ ಪಟ್ಟಿಯಲ್ಲಿ ಹೋಗುತ್ತೆ. ಅರಣ್ಯಗಳು ಎನ್ನುವುದನ್ನು ನಾವು ಸಮವರ್ತಿತ ಪಟ್ಟಿಯಲ್ಲಿ ನಾವು ಕಾಣುತ್ತೇವೆ, ಅದು ಅರಣ್ಯಗಳು. ಅದರ ಸರಿಯಾದ ಉತ್ತರ ಓನ್ಲಿ ಬಿ ಮಾತ್ರ ಸರಿ, ಓನ್ಲಿ ಬಿ ಮಾತ್ರ ಸರಿ. ನೆಕ್ಸ್ಟ್, ಗಾಢ ನೀಲಿ ಬಣ್ಣದ ಗಾಜನ್ನು ತಯಾರಿಸಲು ಈ ಕೆಳಗಿನ ಯಾವುದನ್ನು ಬಳಸಲಾಗುತ್ತದೆ? ಗಾಢ ನೀಲಿ. ಸರಿಯಾದ ಉತ್ತರ ಕೋಬಾಲ್ಟ್ ಆಕ್ಸೈಡ್. ಇನ್ನು ಕೋಬಾಲ್ಟ್ ಆಕ್ಸೈಡನ್ನು ಗಾಜನ್ನು ಮೆದು ಗಾಜು ಅಂತ ಬರುತ್ತೆ, ನಾವು ತಯಾರು ಮಾಡಬೇಕಾದ ಸಂದರ್ಭದಲ್ಲಿ ಅವಾಗ ನೀವು ಅದಕ್ಕೆ ಕೋಬಾಲ್ಟ್ ಆಕ್ಸೈಡನ್ನು ನೀನು ಆ ಮೆದು ಗಾಜಿಗೆ ಕೋಬಾಲ್ಟ್ ಆಕ್ಸೈಡನ್ನು ಹಾಕಿದರೆ ಅದು ಗಾಢ ನೀಲಿ ಬಣ್ಣಕ್ಕೆ ತಿರುಗುತ್ತದೆ, ಗಾಢ ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಸರಿಯಾದ ಉತ್ತರ ಕೋಬಾಲ್ಟ್ ಆಕ್ಸೈಡ್. ನೋಡಿ, ಕ್ಯಾಮರದಲ್ಲಿ ಮೂಡುವಂತಹ ಪ್ರತಿಬಿಂಬದ ರೀತಿ ಯಾವುದು? ಕ್ಯಾಮರದಲ್ಲಿ ಮೂಡುವಂತಹ ಒಂದು ಪ್ರತಿಬಿಂಬದ ರೀತಿ ಮಿಥ್ಯ ಮತ್ತು ನೇರವಾಗಿರುತ್ತದೆ. ಬಿ ನೋಡಿ, ಸತ್ಯ ಮತ್ತು ನೇರವಾಗಿರುತ್ತದೆ. ಮಿಥ್ಯ ಮತ್ತು ತಲೆ ಕೆಳಗಾಗಿರುತ್ತದೆ. ಸತ್ಯ ಮತ್ತು ತಲೆ ಕೆಳಗಾಗಿರುತ್ತದೆ. ಸರಿಯಾದ ಉತ್ತರ ಸತ್ಯ ಮತ್ತು ತಲೆ ಕೆಳಗು. ಕ್ಯಾಮರದಲ್ಲಿ ನಾವು ತೆಗೆಯುವಂತಹ ಒಂದು ಫೋಟೋ ಹೇಗಿರುತ್ತೆ ಅಂದರೆ ಅದು ಸತ್ಯ ಪ್ರತಿಬಿಂಬ ಆಗಿರುತ್ತೆ. ಆದರೆ ಅದು ತಲೆ ಕೆಳಗಾಗಿರುತ್ತದೆ, ಸತ್ಯ ಪ್ರತಿಬಿಂಬ ಮತ್ತು ತಲೆ ಕೆಳಗು. ನೆಕ್ಸ್ಟ್, ನ್ಯಾನೋ ಕಣಗಳ ಗಾತ್ರ ಎಷ್ಟಿರುತ್ತದೆ? ನ್ಯಾನೋ ಕಣಗಳ ಗಾತ್ರ ಎಷ್ಟಿರುತ್ತದೆ? ಸರಿಯಾದ ಉತ್ತರ
10^-9 meter. 10^-9 meter. ಇದು ನ್ಯಾನೋ ಕಣಗಳು ಅಥವಾ ಅವರು ಆಂಗ್ಸ್ಟ್ರಾಂಗ್ ಕಣಗಳು ಅಂತ ಕೇಳಿದರೆ ಅದು 10^-10 ಇರುತ್ತೆ. ಇದು ಆಂಗ್ಸ್ಟ್ರಾಂಗ್ ಕಣಗಳು. 10^-9 ಇತ್ತು ಅಂದರೆ ಇದು ನ್ಯಾನೋ ಕಣಗಳು. ನ್ಯಾನೋ ಕಣಗಳು. ನೆಕ್ಸ್ಟ್, ಭಾರತವು ವಿಶ್ವಸಂಸ್ಥೆಯ ಅಂದರೆ ಯುನೈಟೆಡ್ ನೇಷನ್ ಆರ್ಗನೈಸೇಷನ್ನ ಸದಸ್ಯತ್ವ ಪಡೆದ ವರ್ಷ ಯಾವುದು? ಸರಿಯಾದ ಉತ್ತರ 1945. ಅಂದೇ ವಿಶ್ವಸಂಸ್ಥೆ ಸ್ಥಾಪನೆಯಾದ ವರ್ಷದಂದೆ ನಮ್ಮ ಸದಸ್ಯತ್ವ ರಾಷ್ಟ್ರವನ್ನು ಭಾರತವು ಪಡೆದುಕೊಳ್ತು. ನೆಕ್ಸ್ಟ್, ಈ ಕೆಳಗಿನ ಯಾವ ಪೋಷಕಾಂಶದ ಕೊರತೆಯಿಂದ ನಿರ್ಜಲೀಕರಣ ಉಂಟಾಗುತ್ತದೆ? ನಿರ್ಜಲೀಕರಣ. ಸರಿಯಾದ ಉತ್ತರ ಈ ಸೋಡಿಯಂ. ಸೋಡಿಯಂ ಕೊರತೆಯಿಂದ ನಮ್ಮ ದೇಹದಲ್ಲಿ ನಿರ್ಜಲೀಕರಣವು ಉಂಟಾಗುತ್ತೆ. ನೆಕ್ಸ್ಟ್, ಮೋಸ್ಟ್ ಇಂಪಾರ್ಟೆಂಟ್ ನೋಡಿ, ಭಾರತ ಸಂವಿಧಾನದ ಈ ಕೆಳಗಿನ ಯಾವ ವಿಧಿಯು 6-14 ವರ್ಷದೊಳಗಿನ ಎಲ್ಲ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣದ ಹಕ್ಕನ್ನು ಕಲ್ಪಿಸಿದೆ? ಭಾರತ ಸಂವಿಧಾನದಲ್ಲಿರ್ತಕ್ಕೆ ಒಂದು ಶಿಕ್ಷಣದ ಹಕ್ಕನ್ನು ಕಲ್ಪಿಸಿರುವಂತಹ ವಿಧಿ ಯಾವುದು? ನೋಡಿ, ವಿಧಿ 21A, 23, 24A, 27A. ಸರಿಯಾದ ಉತ್ತರ 21A. ಭಾರತ ಸಂವಿಧಾನದಲ್ಲಿರ್ತಕ್ಕಂಥ 21A ವಿಧಿಯನ್ವಯ ನಮ್ಮ 6-14 ವರ್ಷದಾಗಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಸಮೇತ ಉಚಿತ ಕಡ್ಡಾಯ ಶಿಕ್ಷಣ ಕೊಡಬೇಕು ಅಂತ ಹೇಳುತ್ತೆ 21A ವಿಧಿ. ಹಾಗೂ 11ನೇ ಮೂಲಭೂತ ಕರ್ತವ್ಯನು ಸಮೇತ ಇದನ್ನೇ ಹೇಳುತ್ತದೆ, ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಕೊಡುವುದು ಪೋಷಕರ ಕರ್ತವ್ಯ ಅಂತ ಅದು ಹೇಳುತ್ತೆ. 21A ವಿಧಿ ಇಲ್ಲಿ ಹೇಳುತ್ತೆ, ಅಲ್ಲಿ 11ನೇ ಮೂಲಭೂತ ಕರ್ತವ್ಯ ಹೇಳುತ್ತದೆ. ನೆಕ್ಸ್ಟು, ರಾಷ್ಟ್ರಪತಿ ಚುನಾವಣೆಯಲ್ಲಿ ಮತದ ಮೌಲ್ಯವು ಈ ಕೆಳಗಿನ ಯಾವುದರ ಮೇಲೆ ನಿರ್ಧಾರವಾಗಿರುತ್ತದೆ? ಅಂದರೆ ರಾಷ್ಟ್ರಪತಿ ಚುನಾವಣೆಯಲ್ಲಿ ಮತದ ಮೌಲ್ಯ ಅಂದರೆ ರಾಜ್ಯದ ಜನಸಂಖ್ಯೆ ಮೇಲೋ, ಅಥವಾ ರಾಜ್ಯದ ಭೌಗೋಳಿಕ ವಿಸ್ತರಣದ ಮೇಲೋ, ಅಥವಾ ರಾಜ್ಯ ಚುನಾಯಿತ ವಿಧಾನಸಭಾ ಸದಸ್ಯರ ಸಂಖ್ಯೆನೋ, ಅಥವಾ ರಾಜ್ಯದ ಮಾನವ ಅಭಿವೃದ್ಧಿ ಸೂಚ್ಯಾಂಕದ ಮೇಲೋ? ಸರಿಯಾದ ಉತ್ತರ ಈ ರಾಜ್ಯದ ಜನಸಂಖ್ಯೆ ಮತ್ತು ಈ ರಾಜ್ಯದ ಚುನಾಯಿತ ವಿಧಾನಸಭಾ ಸದಸ್ಯರ ಸಂಖ್ಯೆ. ರಾಷ್ಟ್ರಪತಿ ಚುನಾವಣೆಯಲ್ಲಿ ಭಾಗವಹಿಸುವಂಥವರು ಯಾರು ಅಂದರೆ, ಒಂದು ಲೋಕಸಭಾ ಸದಸ್ಯರು ಮತ್ತು ರಾಜ್ಯಸಭಾ ಸದಸ್ಯರು ಹಾಗೂ ಎಲ್ಲ ವಿಧಾನಸಭಾ ಸದಸ್ಯರುಗಳು ಸಮೇತ ಇಲ್ಲಿ ವೋಟ್ ಮಾಡ್ತಾರೆ, ಮತ್ತು ದೆಹಲಿ ಮತ್ತು ಪಾಂಡಿಚೇರಿಯವರು ಸಮೇತ ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಅದಕ್ಕೋಸ್ಕರ ಇಲ್ಲಿ ಜನಸಂಖ್ಯೆ ಆಧಾರ ಮೇಲೆ ಮತ್ತು ರಾಜ್ಯದಲ್ಲಿರ್ತಕ್ಕಂಥ ಚುನಾಯಿತ ವಿಧಾನಸಭಾ ಸದಸ್ಯ ಇಲ್ಲಿ ಆದ ಭೌಗೋಳಿಕ ಇದು ವಿಸ್ತೀರ್ಣ ಅವಶ್ಯಕತೆ ಇಲ್ಲ, ಅಥವಾ ಮಾನವ ವುಮೆನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಬಗ್ಗೆನೂ ಇದು ಸೊ ಯೂಸ್ ಇಲ್ಲ ಇಲ್ಲಿ. ಹಾಗಾದರೆ ಸರಿಯಾದ ಉತ್ತರ ಅಂದರೆ ಒಂದು ಜನಸಂಖ್ಯೆ. ನಾವು ಜನಸಂಖ್ಯೆಯ ಮೇಲೆ ನಾವು ಡಿವೈಡ್ ಮಾಡ್ತಾ ಹೋಗ್ತೀವಿ ವಿಧಾನಸಭಾ ಕ್ಷೇತ್ರವನ್ನು. ಸೊ ಚುನಾಯಿತ ಸದಸ್ಯರು ಮತ್ತು ರಾಜ್ಯದ ಜನಸಂಖ್ಯೆ. ನೆಕ್ಸ್ಟ್, ಕೊಲಿಜಿಯಂ ಎಂಬುದು ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಕೊಲಿಜಿಯಂ ನೋಡಿ, ನ್ಯಾಯಾಧೀಶರ ನೇಮಕ, ಕ್ಷೇತ್ರ ವಿಂಗಡಣೆ, ಲೋಕಸೇವಾ ಆಯೋಗದ ಸದಸ್ಯರ ನೇಮಕ, ಅಟಾರ್ನಿ ಜನರಲ್ ಅವರ ನೇಮಕ. ಸರಿಯಾದ ಉತ್ತರ ನ್ಯಾಯಾಧೀಶರ ನೇಮಕ. ಈ ಕೊಲಿಜಿಯಂ ಎಂಬುದು ನ್ಯಾಯಾಧೀಶರ ನೇಮಕಕ್ಕೆ ಸಂಬಂಧಿಸಿದೆ. ಇದೇ ರೀತಿಯಾದ ಪ್ರಶ್ನೆಗಳು ನಾವು ತೆಗಿತಾ ಇರ್ತೀವಿ. ಎಷ್ಟು ಮೊನ್ನೆ ನಡೆದಂತಹ ಒಂದು KSRP ಎಕ್ಸಾಮಲ್ಲೂ ಸಮೇತ 63 ಪ್ರಶ್ನೆಗಳು ನಮ್ಮಿಂದನೇ ಬಂದಿರತಕ್ಕಂಥವು, ನಮ್ಮ ಚಾನಲಿಂದಲೇ ಬಂದಿರತಕ್ಕಂಥ ಪ್ರಶ್ನೆಗಳು. ನೆಕ್ಸ್ಟ್, ಸಶಸ್ತ್ರ ಪಡೆಗಳಿಗೆ ಮಹಿಳಾ ಮುಖ್ಯಸ್ಥರನ್ನು ನೇಮಕ ಮಾಡಿದ ಮೊದಲ ನ್ಯಾಟೋ ರಾಷ್ಟ್ರ ಯಾವುದು? ನ್ಯಾಟೋ ಅಂದರೆ ನಾರ್ತ್ ಅಟ್ಲಾಂಟಿಕ್ ಟ್ರೇಟಿ ಆರ್ಗನೈಸೇಷನ್ ಎಂದರ್ಥ. ನಾರ್ತ್ ಅಟ್ಲಾಂಟಿಕ್ ಟ್ರೀಟಿ ಆರ್ಗನೈಸೇಷನ್. ಸರಿಯಾದ ಉತ್ತರ ಸ್ಲೊವೇನಿಯಾ. ಸ್ಲೊವೇನಿಯಾವು ಸಶಸ್ತ್ರ ಪಡೆಗಳಿಗೆ ಮಹಿಳಾ ಮುಖ್ಯಸ್ಥರನ್ನು ನೇಮಕ ಮಾಡಿದ ಮೊದಲ ನ್ಯಾಟೋ ರಾಷ್ಟ್ರ. ಸ್ಲೊವೇನಿಯಾ
ಸ್ಲೊವೇನಿಯಾ. ನೆಕ್ಸ್ಟ್, ಆಸ್ಪಿರಿನ್ ಅನ್ನು ಈಗೂ ಕರೆಯಲಾಗುತ್ತದೆ. ಆಸ್ಪಿರಿನ್ ಅನ್ನು ಈಗೂ ಕರೆಯಲಾಗುತ್ತದೆ. ಸರಿಯಾದ ಉತ್ತರ ಅಸಿಟೈಲ್ ಸ್ಯಾಲಿಸಿಲಿಕ್ ಆಸಿಡ್. ಅಸಿಟೈಲ್ ಸ್ಯಾಲಿಸಿಲಿಕ್ ಆಸಿಡ್ ಅಂತಲೂ ಸಮೇತ ಆಸ್ಪಿರಿನ್ ಅನ್ನು ಕರೆಯಲಾಗುತ್ತದೆ. ನೆಕ್ಸ್ಟ್, ಎತ್ತರದ ಮಟ್ಟಗಳಲ್ಲಿ ಅಂದರೆ ಹೈ ಹ್ಯಾಟಿಟ್ಯೂಡ್ನಲ್ಲಿ ನೀರಿನ ಕುದಿಯುವಂತಹ ಪ್ರಮಾಣ ಅಥವಾ ಕುದಿಯುವ ಬಿಂದು ಕಡಿಮೆ ಆಗುತ್ತೆ. ಎತ್ತರ ಪ್ರದೇಶಕ್ಕೆ ಹೋದಂಗೆಲ್ಲ ನೀರಿನ ಕುದಿಯುವ ಬಿಂದು ಕಡಿಮೆ ಆಗುತ್ತದೆ. ಅದಕ್ಕೆ ರೀಸನ್ ಏನು ನೋಡಿ, ಆಪ್ಷನ್ಸ್ ನೋಡಿ ತಗೋಣ. ಅಧಿಕ ತಾಪಮಾನದ ಕಾರಣ, ಅಂದರೆ ಮೇಲೆ ಹೋಗ್ತಾ ಹೋಗ್ತಾ ಅಧಿಕ ತಾಪಮಾನವಾಗುತ್ತೆ ಅದು ಕಾರಣನು, ಅಥವಾ ವಾಯುಮಂಡಲದ ಕಡಿಮೆ ಒತ್ತಡದ ಕಾರಣ, ಅಥವಾ ಅಲ್ಲಿ ಲೋ ಪ್ರೆಷರ್ ಇರುತ್ತೆ ಅದು ರೀಸನ್ನು, ಅಥವಾ ಕಡಿಮೆ ತಾಪಮಾನದ ಕಾರಣ. ಇಲ್ಲಿ ಅಧಿಕ ತಾಪಮಾನದ ಕಾರಣ, ಇಲ್ಲಿ ಕಡಿಮೆ ತಾಪಮಾನ ಟೆಂಪ್ರೇಚರ್ ಕಡಿಮೆ ಆಗುತ್ತೆ ಅದಕ್ಕೋಸ್ಕರನು, ಅಥವಾ ವಾಯುಮಂಡಲ ಹೆಚ್ಚಿನ ಒತ್ತಡದ ಕಾರಣ, ವಾಯುಮಂಡಲದಲ್ಲಿರ್ತಕ್ಕಂಥ ಹೆಚ್ಚು ಒತ್ತಡ ಇರುತ್ತಲ್ಲ ಅದಕ್ಕೋಸ್ಕರನು. ಸರಿಯಾದ ಉತ್ತರ ವಾಯುಮಂಡಲದ ಕಡಿಮೆ ಒತ್ತಡನ ಕಾರಣ. ಯಾವಾಗ ಒತ್ತಡ ಕಡಿಮೆ ಆಗುತ್ತದೋ ಆವಾಗ ಕುದಿಯುವ ಬಿಂದು ಆಟೋಮೆಟಿಕ್ಕಾಗಿ ಕಡಿಮೆಯಾಗುತ್ತದೆ. ಫಾರ್ ಎಕ್ಸಾಂಪಲ್, ನಾನು ಹಂಗೆ ಹೇಳೋದಾದರೆ ಇಲ್ಲಿ ನಮ್ಮ ಕುದಿಯೋ ಬಿಂದು 100 ಡಿಗ್ರಿ ಸೆಲ್ಸಿಯಸ್ ಇದ್ದರೆ ಅಲ್ಲಿ 110, 120 ಈ ಥರ ಡಿಗ್ರಿ ಸೆಲ್ಸಿಯಸ್ಸಲ್ಲಿ ಕುದಿಯೋ ಬಿಂದು ಇರುತ್ತದೆ. ಯಾಕೆಂದರೆ ನಾವು ಪ್ರೆಷರ್ ಜಾಸ್ತಿ ಆದಷ್ಟು ಕುದಿಯುವ ಬಿಂದು, ಪ್ರೆಷರ್ ಜಾಸ್ತಿ ಆದಷ್ಟು ನಾವು ಕುದಿಯುವ ಬಿಂದು ಬಾಯ್ಲಿಂಗ್ ಪಾಯಿಂಟ್, ಪ್ರೆಷರ್ ಈಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ಬಾಯ್ಲಿಂಗ್ ಪಾಯಿಂಟ್. ಪ್ರೆಷರ್ ಈಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ಬಾಯ್ಲಿಂಗ್ ಪಾಯಿಂಟು, ಕುದಿಯುವ ಬಿಂದುವಿನ ಮೇಲೆ ನೇರವಾಗಿ ಅವಲಂಬಿತವಾಗಿರ್ತದೆ ಈ ಒತ್ತಡ ಎನ್ನುವಂಥದ್ದು. ನೆಕ್ಸ್ಟ್ ನೋಡಿ, ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ CPI, ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ ಸ್ಥಾಪನೆಗೊಂಡ ವರ್ಷ ಯಾವುದು? 1920, 1925, 1964 ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ 1925 ಸ್ಥಾಪನೆಗೊಳ್ಳುತ್ತೆ. 1925. ನೆಕ್ಸ್ಟ್ ನೋಡಿ, ಈ ಕೆಳಗಿನವರಲ್ಲಿ ಗುರುತ್ವಾಕರ್ಷಣೆ ಸ್ಥಿರಾಂಕ ಅಂದರೆ ಗ್ರಾವಿಟೇಷನಲ್ ಕಾನ್ಸ್ಟೆಂಟ್, ಇದರ ಮೌಲ್ಯವನ್ನು ನಿಖರವಾಗಿ ಮೊದಲ ಬಾರಿಗೆ ನಿರ್ಧರಿಸಿದವರು ಯಾರು? ಸರಿಯಾದ ಉತ್ತರ ಹೆನ್ರಿ ಕ್ಯಾವೆಂಡಿಶ್. ಹೆನ್ರಿ ಕ್ಯಾವೆಂಡಿಶ್ ಅವರು ಇದನ್ನು ಗ್ರಾವಿಟೇಷನಲ್ ಕಾನ್ಸ್ಟೆಂಟ್ನ ನಿಖರವಾದ ಮೌಲ್ಯವನ್ನು ತಿಳಿಸ್ತಾರೆ. ಹೆನ್ರಿ ಕ್ಯಾವೆಂಡಿಶ್. ನೆಕ್ಸ್ಟ್, ಈ ಕೆಳಗಿನಗಳಲ್ಲಿ ಪ್ರೋಟೀನ್ನ ಉತ್ತಮ ಮೂಲ ಯಾವುದು? ಕಾರ್ಬೋಹೈಡ್ರೇಟ್ಸ್ ಮತ್ತು ಪ್ರೋಟೀನ್ಸ್ ಇವೆರಡರ ಪ್ರಮುಖವಾದಂತಹ, ನಾವು ಅಕ್ಕಿ ರಾಗಿ ಗೋಧಿ ಇವೆಲ್ಲ ನಾವು ಇಲ್ಲಿ ಕಾರ್ಬೋಹೈಡ್ರೇಟ್ಸ್ ಕಾಣ್ತೇವೆ. ಕಾರ್ಬೋಹೈಡ್ರೇಟ್ಸಿಂದ ನಮಗೆ ಶಕ್ತಿಯು ಸಮೇತ ನಮಗೆ ಕೆಲಸ ಮಾಡಲು ಇವೆಲ್ಲ ಬೇಕು ಅಂದರೆ ಕಾರ್ಬೋಹೈಡ್ರೇಟ್ಸ್ ಪ್ರಮಾಣ ಮೋಸ್ಟ್ ಇಂಪಾರ್ಟೆಂಟ್. ಇಲ್ಲಿ ಪ್ರೋಟೀನ್ಸು ಮಕ್ಕಳ ಬೆಳವಣಿಗೆಗೆ ಬಹಳ ಮುಖ್ಯ. ಇವು ಕಾಳುಗಳಲ್ಲಿ ನಾವು ಈ ಪ್ರೋಟೀನ್ಸನ್ನು ನಾವು ಕಾಣ್ತೇವೆ. ಹಾಗಾದರೆ ಅತಿ ಹೆಚ್ಚು ಪ್ರೋಟೀನ್ ಇರುವುದು ಈ ಕೆಳಗಿನ ಯಾವ ಕಾಳಿನಲ್ಲಿ? ಸರಿಯಾದ ಉತ್ತರ ಈ ಸೋಯಾಬೀನ್. ಸೋಯಾಬೀನ್ನಲ್ಲಿ ಹೈಲಿ ರಿಚ್ಚೆಸ್ಟ್ ಪ್ರೋಟೀನನ್ನು ನಾವು ಕಾಣ್ತೇವೆ ಸೋಯಾಬೀನ್ನಲ್ಲಿ. ನೆಕ್ಸ್ಟ್, 1953 ರಚನೆಗೊಂಡ ಮೊದಲ ಭಾಷಾವಾರು ರಾಜ್ಯ ಯಾವುದು? ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ, ಒಡಿಶಾ. ಗೆಳೆಯರೆ, ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನನ್ನ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಇದಕ್ಕೆ ಸರಿಯಾದ ಉತ್ತರವನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ಹೇಳುತ್ತೇನೆ. ಧನ್ಯವಾದಗಳು. ಇದೇ ರೀತಿಯ ಹೊಸ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ.